ಹಾಯ್ ಹಲೋ ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ ಎಚ್ಆರ್. ಸ್ನೇಹಿತರೆ, ಇ ಎನ್ ಕೆ ಓರಲ್ ಕರಿಕ್ಯುಲಮ್ ಏನಿದೆ, ಫಸ್ಟ್ 40 ಮಿನಿಟ್ಸ್ ನಾವೇನು ಮಾಸಗೆ ಕ್ಲಾಸನ್ನು ತೆಗೆದುಕೊಳ್ತೀವಿ, ಲಿಸನಿಂಗ್ ಆ್ಯಂಡ್ ಸ್ಪೀಕಿಂಗ್ ಕರಿಕ್ಯುಲಮ್ನ ಒಂದು ಟೈಮ್ ಟೇಬಲ್ ಮೊದಲನೇ ವಾರದನ್ನು ನಾವು ನೋಡ್ತಾ ಹೋಗೋದಾದರೆ, ಡೇ ಒನ್ನಲ್ಲಿ ಟಿ ಪಿ ಆರ್ ಆ್ಯಕ್ಟಿವಿಟಿಗೆ 10 ಮಿನಿಟ್ಸನ್ನು ನಾವು ನೀಡ್ತೀವಿ, ರೈಮ್ಸಿಗೆ 15 ಮಿನಿಟ್ಸನ್ನು ನಾವು ನೀಡ್ತೀವಿ, ಪ್ರೆಸೆಂಟೇಷನಿಗೆ 15 ಮಿನಿಟ್ಸನ್ನು ನೀಡ್ತೀವಿ. ಓವರಾಲ್ ಡೇ ಒನ್ನನ್ನು ನಾವು ತೆಗೆದುಕೊಂಡಾಗ 40 ಮಿನಿಟ್ಸಲ್ಲಿ ನಾವು ಈ 3 ಸೆಗ್ಮೆಂಟ್ಸ್ಗಳಿಗೆ ನಾವು ಆ್ಯಕ್ಟಿವಿಟೀಸ್ನ ಕಂಡಕ್ಟ್ ಮಾಡ್ತಾ ಹೋಗ್ತೀವಿ ಅಂತಕ್ಕಂಥದ್ದು. ಇನ್ನು ಡೇ 2 ಬಂದಾಗ ಟಿ ಪಿ ಆರ್ ಆ್ಯಕ್ಟಿವಿಟಿಗೆ 5 ಮಿನಿಟ್ಸನ್ನು ನಾವು ನೀಡ್ತಾ ಹೋಗ್ತೀವಿ, ಪ್ರೆಸೆಂಟೇಷನಿಗೆ 15 ಮಿನಿಟ್ಸನ್ನು ನೀಡ್ತೀವಿ, ಸ್ಟೋರಿಗೆ 10 ಮಿನಿಟ್ಸನ್ನು ನೀಡ್ತೀವಿ, ಇನ್ನು ಲ್ಯಾಂಗ್ವೇಜ್ ಗೇಮಿಗೆ 10 ಮಿನಿಟ್ಸನ್ನು ನಾವು ಅವಕಾಶವನ್ನು ಮಾಡಿಕೊಡ್ತೀವಿ. ಇನ್ನು ಡೇ 3 ಬಂದಾಗ ರೈಮ್ಸಿಗೆ 5 ಮಿನಿಟ್ಸನ್ನು ನಾವು ಕೊಡ್ತಾ ಇದ್ದೀವಿ, ಪ್ರೆಸೆಂಟೇಷನಿಗೆ 15 ಮಿನಿಟ್ಸನ್ನು ನೀಡಲಾಗುತ್ತೆ, ಸ್ಟೋರಿಗೆ 10 ಮಿನಿಟ್ಸನ್ನು ನೀಡಲಾಗುತ್ತೆ, ಕಾನ್ವರ್ಸೇಷನ್ ಸರ್ಕಲ್ಗೆ 10 ಮಿನಿಟ್ಸನ್ನು ನೀಡ್ತೀವಿ. ಇನ್ನು ಡೇ 4 ಬಂದಾಗ ಟಿ ಪಿ ಆರ್ ಆ್ಯಕ್ಟಿವಿಟಿಗೆ 5 ಮಿನಿಟ್ಸನ್ನು ನೀಡಲಾಗುತ್ತೆ, ಪ್ರೆಸೆಂಟೇಷನಿಗೆ 15 ಮಿನಿಟ್ಸನ್ನು ನೀಡಲಾಗುತ್ತೆ, ಇನ್ನು ಸ್ಟೋರಿಗೆ 10 ಮಿನಿಟ್ಸನ್ನು ನೀಡಲಾಗುತ್ತೆ, ಕಾನ್ವರ್ಸೇಷನ್ ಸರ್ಕಲ್ಗೆ 10 ಮಿನಿಟ್ಸನ್ನು ನೀಡಲಾಗುತ್ತೆ. ಇನ್ನು ಡೇ 5 ಬಂದಾಗ ರೈಮ್ಸಿಗೆ 5 ಮಿನಿಟ್ಸ್, ಪ್ರೆಸೆಂಟೇಷನ್ಗೆ 15 ಮಿನಿಟ್ಸ್, ಸ್ಟೋರಿಗೆ 15 ಮಿನಿಟ್ಸ್, ಕಾನ್ವರ್ಸೇಷನಿಗೆ 5 ಮಿನಿಟ್ಸನ್ನು ನಾವು ಇಲ್ಲಿ ನೀಡ್ತಾ ಹೋಗ್ತೀವಿ ಅಂತಕ್ಕಂಥದ್ದು. ಇನ್ನು ಟಿ ಪಿ ಆರಿಗೆ ಟೋಟಲ್ ಆ ಒಂದು ವೀಕಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಟೈಮಿಂಗ್ಸು, ಟಿ ಪಿ ಆರಿಗೆ 20 ಮಿನಿಟ್ಸನ್ನು ನೀಡಲಾಗಿದೆ, ರೈಮ್ಸ್ಗೆ 25 ಮಿನಿಟ್ಸನ್ನು ನೀಡಲಾಗಿದೆ, ಪ್ರೆಸೆಂಟೇಷನ್ಗೆ 75 ಮಿನಿಟ್ಸನ್ನು ನೀಡಿದೆ, ಕಾನ್ವರ್ಸೇಷನ್ಗೆ 25 ಮಿನಿಟ್ಸನ್ನು ನೀಡಲಾಗಿದೆ, ಸ್ಟೋರಿಗೆ 45 ಮಿನಿಟ್ಸನ್ನು ನೀಡಲಾಗಿದೆ, ಲ್ಯಾಂಗ್ವೇಜ್ ಗೇಮಿಗೆ 10 ಮಿನಿಟ್ಸನ್ನು ನೀಡಲಾಗಿದೆ. ಸೊ ಇದೇ ರೀತಿ ಡೇ 2ನಲ್ಲಿ ಯಾವ ರೀತಿ ಈ ಒಂದು ಸಮಯವನ್ನು ಹೊಂದಾಣಿಕೆಯನ್ನು ಮಾಡಿಕೊಳ್ಳೋದು ಅಂತಕ್ಕಂಥ ವಿಚಾರವನ್ನು ತಮ್ಮೊಟ್ಟಿಗೆ ಮುಂದಿನ ವಿಡಿಯೋದಲ್ಲಿ ಹಂಚ್ಕೊಳ್ತೀನಿ. ಸ್ನೇಹಿತರೆ, ಇದಾಗಿತ್ತು ಲಿಸನಿಂಗ್ ಆ್ಯಂಡ್ ಸ್ಪೀಕಿಂಗ್ ಕರಿಕ್ಯುಲಮ್ನಲ್ಲಿ ಸೆಗ್ಮೆಂಟ್ಸನ್ನು ನಾವು ಕಂಡಕ್ಟ್ ಮಾಡುವಾಗ ಯಾವ ರೀತಿ ಸಮಯವನ್ನು 40 ಮಿನಿಟ್ಸನ್ನು ಹೊಂದಾಣಿಕೆಯನ್ನು ನಾವು ಮಾಡ್ಕೋಬೇಕು ಅಂತಕ್ಕಂಥದ್ದು. ಇಲ್ಲಿ ಯಾವುದೇ ಥೀಮನ್ನು ತೆಗೆದುಕೊಂಡ್ರು ಕೂಡ ಒಂದು ಥೀಮನ್ನು ಕಂಪ್ಲೀಟ್ ಮಾಡೋದಕ್ಕೆ 1 ತಿಂಗಳುಗಳ ಕಾಲಾವಕಾಶ ಇರುತ್ತೆ. ಆ 1 ತಿಂಗಳಲ್ಲಿ ಮಿನಿಮಮ್ 4 ವೀಕ್ಸ್ಗಳು ಬರ್ಬೋದು, ಅಥವಾ ಕೆಲವೊಂದು ತಿಂಗಳಲ್ಲಿ 5 ವೀಕ್ ಬರ್ಬೋದು. ಸೊ ಆ ವೀಕ್ಗಳಲ್ಲಿ ಯಾವ ರೀತಿ ನಾವು ಡೇ 1, ಡೇ 2, ಡೇ 3, ಡೇ 4, ಡೇ 5 ಪ್ರಕಾರ ಯಾವ್ಯಾವ ಸೆಗ್ಮೆಂಟ್ಸ್ಗಳಿಗೆ, ಏನು 7 ಸೆಗ್ಮೆಂಟ್ಸ್ ಇದೆ, ಆ 7 ಸೆಗ್ಮೆಂಟ್ಸ್ಗೆ ಯಾವ ರೀತಿ ನಾವು ಕಾನ್ಸಂಟ್ರೇಷನನ್ನು ಮಾಡ್ತಾ ಹೋಗಬೇಕಾಗುತ್ತೆ ಅನ್ನೋದಕ್ಕೆ ಒಂದು ಮಾದರಿ, ಒಂದು ಸಮಯದ ಹಂಚಿಕೆ ತಕ್ಕೇ ಇದು. ಸೊ ಇದರಲ್ಲಿ 1-2 ನಿಮಿಷ ಹೆಚ್ಚು ಕಮ್ಮಿ ಆಗ್ತಕ್ಕಂಥ ಸಾಧ್ಯತೆಯೂ ಕೂಡ ಇರುತ್ತೆ. ಇದು ತಮ್ಮ ಒಂದು ತರಗತಿ ನಿರ್ವಹಣೆಯ ಪ್ರಕ್ರಿಯೆಯಲ್ಲಿ ಶಿಕ್ಷಕರು ಸಮಯವನ್ನು ಹೊಂದಾಣಿಕೆಯನ್ನು ಮಾಡ್ಕೊಳ್ತಾ ಎಲ್ಲ ಸೆಗ್ಮೆಂಟ್ಗಳು ಕೂಡ ಆದ್ಯತೆಯನ್ನು ನೀಡ್ತಾ ಆ ಮಂತಲ್ಲಿ ಏನು ಆ ಒಂದು ಥೀಮಿಗೆ ಪೂರಕವಾಗಿರ್ತಕ್ಕಂಥ ಲರ್ನಿಂಗ್ ಔಟ್ಕಮ್ಸನ್ನು ಹೊರ ಎಳೆಯೋದಕ್ಕೆ ನೀಡಿರ್ತಕ್ಕಂಥ ಈ ಎಲ್ಲ ಸೆಗ್ಮೆಂಟ್ಸ್ಗಳನ್ನು ಕಂಡಕ್ಟ್ ಮಾಡ್ತಾ ಹೋಗಬೇಕಾಗುತ್ತೆ ಅಂತಕ್ಕಂಥದ್ದು. ಸ್ನೇಹಿತರೆ, ಇದಾಗಿತ್ತು ಲಿಸನಿಂಗ್ ಆ್ಯಂಡ್ ಸ್ಪೀಕಿಂಗ್ ಕರಿಕ್ಯುಲಮ್ನ ಏನು ಸಮಯದ ಹಂಚಿಕೆ. ಸೊ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ 2ನೇ ವಾರದ ಸಮಯವನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ಇದೇ ಮೊದಲ ಬಾರಿಗೆ ನೀವು ನಮ್ಮ ಸೃಷ್ಟಿ ಸಿಂಚನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಾ ಇದ್ದರೆ ತಮ್ಮ ಸ್ನೇಹಿತರೊಟ್ಟಿಗೆ ಶೇರ್ ಮಾಡಿಕೊಳ್ಳಿ ಮತ್ತು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು. ನಮಸ್ತೆ.